ಇವತ್ತು ನಮ್ಮ ಹತ್ರ ಒಂದು ಯಮಹ R6 ಬಂದೈತೆ. ಈ ಗಾಡಿ ವ್ಯೂ ನೋಡ್ರಿ. ಇಟ್ಸ್ ಆ್ಯಂಡ್ ವ್ಯಾಲೆಂಟಿನೋ ರೋಸಿ ಎಡಿಷನ್. ಈ ಗಾಡಿಯಲ್ಲಿ ಏನು ತೊಂದರೆ ಅಂದರೆ ಹೈಯರ್ RPM ಹೋಗ್ತಾ ಇಲ್ಲ, ಸಿಕ್ಕಾಪಟ್ಟೆ ಮಿಸ್ಸಿಂಗ್ ಅಂದರೆ ಕೆಳಗೆ ಹೋಗ್ಬಿಟ್ರೆ ಅಷ್ಟೊಂದು ಮಿಸ್ಸಿಂಗ್, ಸಿಕ್ಕಾಪಟ್ಟೆ ಮಿಸ್ಸಿಂಗ್. ಇಶ್ಯೂ ಅಂತ ಏನಂತ ನೋಡೋಣ. ಒಂದು ಇನಿಷಿಯಲಿ ಸ್ಪಾರ್ಕ್ ಪ್ಲಗ್ಸ್ ಚೆಕ್ ಮಾಡೋಣ ಅಂತ ಒಂದು ಅನುಮಾನ. ಯಾವ ಸಿಲಿಂಡ್ರ್ ವರ್ಕ್ ಆಗ್ತಾಯಿಲ್ಲ ಅಂತ ಒಂದು ದೇಸಿ ಜುಗಾಡಿಂದ ಚೆಕ್ ಮಾಡ್ತಾಯಿದ್ದೀನಿ. ವರ್ಕ್ ಆಗ್ತದೆ. ಮೂರು ವರ್ಕ್ ಆಗ್ತದೆ, ಒಂದು ವರ್ಕ್ ಆಗ್ತಾಯಿಲ್ಲ. ನಿಮಗೆ ಗೊತ್ತಾಗುತ್ತೆ ಹೆಂಗೆ ಅಂತ ನೋಡಿ. ಇದು ಡ್ರೈ, ಇದು ವೆಟ್ಟಿದೆ. ಇದಕ್ಕಿಂತ 3 ಸಿಲಿಂಡ್ರ್ ಡ್ರೈ ಆಗ್ತಾಯಿದೆ. ಇದು ಹಂಗೆ ವೆಟ್ಟಿದೆ. ಹಾಗಂದರೆ ಈ ಇಂಜಿನು ಮಿಸ್ ಫೈರ್ ಜಾಸ್ತಿ ಆಗ್ತಾಯಿದೆ ಅಂತ. ಇದೊಂದು ದೇಸಿ ಜುಗಾಡು.